ನಾನು ಯಾರು? ಆ ಕಾಡಿನಿಂದ ಈ ನಾಡಿಗೆ ಕಾಲಿಟ್ಟ ಚಂಗೆಟ್ಟ ಹುಲಿ ಲೇ ನಂಜೇಗೌಡ, 10 ವರ್ಷಗಳ ಹಿಂದೆ ನನ್ನ ಎತ್ತ ತಂದೆ ತಾಯಿಯರ ಬೆಂಡಿಗೆ ಚೂರಿ ಹಾಕಿ ನನ್ನ ಮಾನವಂತರ ಮಣಿತನವನ್ನೇ ಮಣ್ಣು ಪಾಲು ಮಾಡಿದೆ. ಈ ಊರಿನ ಬಡ ರೈತರ ನೆತ್ತಿಯ ಮೇಲೆ ಕಾಲಿಟ್ಟ ಬದುಕುತ್ತಿರುವ ಲಾಂಗಿನಿಂದ ಕೊಂಡ ಕತ್ತರದಲ್ಲಿ ಬೇಕಾದರೆ ಈ ಊರಿನ ಧರ್ಮದಿಂದ ಬದುಕುತ್ತಿರುವ ಆ ಧರ್ಮರಾಜನ ಮನೆಯಲ್ಲಿ ಇದ್ದುಕೊಂಡು ನನ್ನ ಸೇಡನ್ನು ತೀರಿಸಿಕೊಳ್ಳದಿದ್ದರೆ ನಾನು ಟೈಗರ್ ರಣವಿಕ್ರಮನೇ ಅಲ್ಲ.
ಬೆಂಕಿಯ ಕೊಂಡೆ ಬಂದ ಸಿಟಿ ಕೊಂಡೆ ಬಂದ ಬೆಂಕಿಯ ಕೊಂಡೆ ರಾವಣ ಲೇ ರಂಜೇಗೌಡ, ಇಡೀ ನಿನ್ನ ಸಾಮ್ರಾಜ್ಯಕ್ಕೆ ಸರ್ವಾಧಿಕಾರಿಗೆ ಮೆರೆಯಬೇಕೆಂಬ ಒಂದೇ ಒಂದು ಆಸೆ ನಿಲ್ಲಿರುತ್ತದೆ. ಈ ನಿನ್ನ ಸಾಮ್ರಾಜ್ಯವನ್ನು ಸರ್ವನಾಶ ಮಾಡುವುದೇ ಈ ರೌಡಿ ರಾಜನ ಮಹಾದಾಸೆ. ಮಂತ್ರಿ ಆಗ್ಬೇಕಾದ್ರೆ ಕಂತ್ರಿ ಕಾರ್ಯ ಮಾಡಲೇಬೇಕು. ರೌಡಿ ಆಗ್ಬೇಕಾದ್ರೆ ಗುಂಡ ಪಕಡ್ಕ ರಾಜ್ಯ ಕಟ್ಟಲೇಬೇಕು. ಈ ದುನಿಯಾದಲ್ಲಿ ಗುಂಡ ಆಗ್ಬೇಕಾದ್ರೆ ಗಾಂಡದ ಗುಂಡಿಗೆ ಇರಲೇಬೇಕು. ಆ ಗಾಂಡದ ಗುಂಡಿಗೆ ಇರೋದು ಈ ರೌಡಿ ರಾಜನಿಗೆ ಮಾತ್ರ. ಲೇ ರಂಜೇಗೌಡ, ನನ್ನ 10 ಲಕ್ಷ ರೂಪಾಯಿ ಎತ್ತಿ ಹಾಕೊಂಡು ಬೆರೆಯುತ್ತಿರಲ್ಲ ಗೊತ್ತೇ? ಅದೇ ಸೇಡಿಗಾಗಿ ನಿನ್ನ ಅಂದದರ ಮನೆಯಲ್ಲಿ ಚಂದಾಗಿ ಶೋಭಿಸುತ್ತಿರೋ ನನ್ನ ಮುದ್ದ ತಂಗಿಯನ್ನು ಕದ್ದು ಪ್ರೀತಿ ಮಾಡಿ ಅವಳ ಮನಸ್ಸನ್ನು ಗೆದ್ದು ನಿಮ್ಮ ಶ್ರೀಮಂತಿಕೆ ಶಿಖರದ ಬೆನ್ನ ಕಾಲಿಟ್ಟು ಮೆರೆದಿದ್ದರೆ ಮೇರಾ ನಾಮ್ ರೌಡಿ ರಾಜನೇ ನಹಿ. ನಾನ್ಯಾರು ಗೊತ್ತಲ್ಲ, ಕಣ್ಣಿಟ್ರೆ ರೌಡಿ ರಾಜ, ಕೈ ಕೊಟ್ರೆ ಯಮ ಯಮ ಯಮರಾಜ. ಹಿಡಿಯಲಿಲ್ಲ ಹೋಗಿ ಬಂದ ನಿಲ್ಲಲಿಲ್ಲ ಓಡಲೆ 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 Come on, be danger. Come on, be danger. La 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 la. La la la.
ಲೇ ಮಗನೇ, ಯಾರ ನೀನು ಕೆಂದ ನಿನ್ನಿಂದ ಕೆಕ್ಕರಿಸಿ ನೋಡುತ್ತಿರುವಲ್ಲ? ನಿಮ್ಮಂತ ಕೆಟ್ಟ ರೌಡಿಗಳನ್ನು ಮೆಟ್ಟಿಸಿಳುವ ಯಮ ಯಮ ಯಮರಾಜ. ಯಮರಾಜ ಕಂಡರ ರುಂಡ ಹಾರಿಸ ಪೂಂಡ ರೌಡಿ ನಾನಾಗಿರುವಾಗ ನೀನ್ ಯಾವ ಯಮರಾಜನೇ? ಮಗನೇ, ನಿನ್ನ ಹೆಸರೇನು? ಲೇ ಹಲ್ಕ ನನ್ನ ಮಗನೇ, ನನ್ನ ಹೆಸರು ಕೇಳಿದರೆ ಹೆಣ್ಣ ಉಸಿರು ಹಾರಿ ಹೋಗೋದು ಖಂಡಿತ. 10 ವರ್ಷಗಳ ಹಿಂದೆ ನನ್ನ ಹೆತ್ತ ತಂದೆ ತಾಯರ ಬೆನ್ನಿಗೆ ಚೂರಿ ಹಾಕಿ ನನ್ನ ಮಾನವಂತರ ಮಣಿತನವನ್ನೇ ಮಣ್ಣು ಪಾಲು ಮಾಡಿ ಕೇಸರಿಗಾಗಿ ಇಂದು ನಿನ್ನ ಚಿರ ಕತ್ತರಿಸಲು ಬಂದ ವೀರ ರಣವಿಕ್ರಮ. ವಿಕ್ರಮ, ನನ್ನ ಶಿರ ಕತ್ತರಿಸಲು ನೀನೆಂದಿಗೂ ಆ ಸೃಷ್ಟಿಕರ್ತ ಬ್ರಹ್ಮನಿಂದನೂ ಸಾಧ್ಯವಿಲ್ಲ. ಲೇ ಮಗನೇ, ನನ್ನ ಮುಟ್ಟಲು ಬಂದರೆ ನಿನ್ನ ರುಂಡವನ್ನು ಕತ್ತರಿಸಿ ನಮ್ಮ ಗೌಡನ ಚಾವಡಿಗೆ ಕಟ್ಟಬೇಕಾಗ್ತದೆ. ಮಗನಿಗೆ ಎಚ್ಚರ. ಎಚ್ಚರ. ನನಗೆ ಎಚ್ಚರ ಹೇಳು ಬಂಡ ಬಡ್ಡಿಯ ಮಗನೇ. ನಿಮ್ಮಂತ ಹೇರಿಗಳ ಕೈಯಿಂದ ರುಂಡ ಕತ್ತರಿಸಿಕೊಳ್ಳುವ ಚಾಂಡ ನಾನಲ್ಲ. ಗಂಡದೆಯ ಕೊಂಡ ಹುಲಿಯಾಗಿ ನಿಮ್ಮ ರುಂಡ ಹರಿವು ತಿನ್ನುವ ಗಂಡು ಹುಲಿಕನು ಈ ರಣವಿಕ್ರಮ. ಗಂಡು ಹುಲಿ ಇಡೀ ಗುಂಡಾಗಳ ರಾಜ್ಯದಲ್ಲಿ ಗಂಡು ಗಲಿಯಾಗಿರೋ ಪುಂಡರ ಹುಡಿರಾಜನ ರುಂಡ ಹರಿಸೋ ಗಂಡು ಯಾವನು ಇಲ್ಲ ಈ ಬ್ರಹ್ಮಾಂಡದಲ್ಲಿ. ಒಂದು ವೇಳೆ ನೀನೇ ನನ್ನ ರುಂಡ ಹರಿದು ತಿನ್ನು ಹುಲಿಯಾದರೆ ನೀನಂತ ಹುಲಿಗೆ ಹೇಗೆ ಬಲಿ ಬೀಸಬೇಕೆಂದು ಈ ಕಾತರ್ನ ಕಳ್ಳಕ್ಕೆ ಚೆನ್ನಾಗಿ ಗೊತ್ತು. ಇಲ್ಲಿಂದ ಸುಮ್ಮನೆ ಹೊರಟೋಗಲೇ ಬಚ್ಚ. ಹೊರಟು ಹೋಗಲು ಬಂದಿಲ್ಲ ಲುಚ್ಚ. ನಿಮ್ಮಂತ ಸೊಕ್ಕಿನ ಶ್ರೀಮಂತರನ್ನು ಮೆಟ್ಟಿಸಿರಲು ಬಂದ ಯಮ ಯಮ ಯಮರಾಜ. ಬೇರೆ ವಿಕ್ರಮ, ನನ್ನನ್ನು ಸುಟ್ಟು ಹಾಕು ವಿಚಾರ ಬಿಟ್ಟು ಎಲ್ಲಿಯಾದರೂ ಬದುಕಿ ಹೋಗು. ಇಲ್ಲವಾದರೆ ಇದೇ ಪಿಸ್ತಲಿನ ಸುಟ್ಟು ಸುಡುಗಾಡಕ್ಕೆ ಅಡ್ಡ ಕಟ್ಟಬೇಕಾಗ್ತಿದೆ ಈ ನಿನ್ನ ಕೆಟ್ಟ ಶರೀರವನ್ನು. ಬೇರೆಯವರಿ ರಾಜ, ನನ್ನನ್ನು ಸುಟ್ಟು ಹಾಕುತ್ತೇನೆಂದು ಸಿಟ್ಟಿನಿಂದ ಮುಂದೆ ಬಂದರೆ ನಿನ್ನನ್ನು ಕೊಚ್ಚಿ ಹಾಕಿ ಮುಚ್ಚಿ ಬಿಡುವೆ ಈ ಕಾಡಿನ ಹುಲಿಯಾಗಿ. ಕಾಡಿನ ಹುಲಿ ಕಾಡಿನ ಹುಲಿ ಎಂದು ನಾಡಿನಲ್ಲಿ ಮೆರೆಯಬೇಡ. ಒಂದು ವೇಳೆ ಮೆರೆದಿದ್ದೆ ಆದರೆ ಈ ನನ್ನ ಗುಂಡಿನೇಟಿಗೆ ಹರಿದು ಹೋಗೋದು ಈ ನಿನ್ನ ರಕ್ತದ ಕಾವಲೆ. ರಾಜ, ನನ್ನ ರಕ್ತದ ಕಾವಲೆ ಏರಿಸಲು ನಿನ್ನಿಂದ ಅಷ್ಟೇಕೆ ಆ ನಿಮ್ಮ ಅಪ್ಪನಿಂದಲೂ ಸಾಧ್ಯವಿಲ್ಲ. ಈ ಕರ್ನಾಟಕದಲ್ಲಿ ನಾನೇ ದೊರೆ ಎಂದು ಪರಿಹರಿಸಿಕೊಳ್ಳುವ ನಿಮ್ಮಂತ ಕತರ ನನ್ನ ಮಕ್ಕಳ ಕೈಯಿಂದ ರುಂಡ ಕತ್ತರಿಸಿಕೊಳ್ಳುವ ನನ್ನ ಕಾರ್ಕಕ್ಕೆ ಹಾಕಿ ಪಾತಾಳ ಲೋಕಕ್ಕೆ ಹಟ್ಟಿ ಬಿಡುವೆ ನಿಮ್ಮಂತ ಕೆಟ್ಟ ಕುಣ್ಯಗಳನ್ನು. ಲೇ ಬಚ್ಚ,
ಪಾತಾಳಕ್ಕೆ ತುಳಿಯುತ್ತೀನಿ ಎಂದು ಸಿಟ್ಟಿನಿಂದ ಮುಂದೆ ಬಂದರೆ ನಿಮ್ಮ ಹೆತ್ತ ತಂದೆಯನ್ನು ಕತ್ತರಿಸಿದಂತೆ ನಿನ್ನನ್ನು ಕತ್ತರಿಸಬೇಕಾಗ್ತದೆ ಮಗನೇ. ಓಕೆ ಏ ರೌಡಿ ರಾಜ, ನನ್ನ ಹೆತ್ತ ತಂದೆ ತಾಯಿರ ಕತ್ತರಿಸಿದ ನೆನಪು ಎಂತ ತೆಗೆದರೆ ಈಗಲೇ ನಿನ್ನನ್ನು ಕತ್ತರಿಸಿ ಕಬಾಬ್ ಮಾಡಿದರೆ ಈಗಲೇ ಮುಗಿದು ಹೋಗುವುದು ನನ್ನ ನಾಟಕದ ನಾಂದಿ. ಇನ್ನು ಮುಂದೆ ಬರುವೆ ಮಗನೇ ನಿನ್ನ ಪ್ರಾಣ ತೆಗೆಯುವ ಕ್ಯಾಂಗೆಟ್ಟ ಹುಲಿಯಾಗಿ ಸೇಡಿಟ್ಟ ಸ್ನೇಹವಾಗಿ ಕೊಂಡರ ರೋಂಡ ಆರಿಸಿ ಈ ಭೂಮಾಂಡದಲ್ಲಿ ಹೂತು ಹಾಕದಿದ್ದರೆ ನನ್ನ ಹೆಸರು ವೀರ ಪರಾಕ್ರಮಿ ರಣ ವಿಕ್ರಮನೇ ಅಲ್ಲ. ಬರ್ತೀನಿ ಮಾಡು ಕನ್ನಡವ ಸಕ್ರಮ ರಣ ವಿಕ್ರಮ ನೀ ಮಾಡು ಕನ್ನಡವ ಸಕ್ರಮ. ತಂತ್ರ ಇವ್ರಿಗೇನು ಸಮಯ ಸಾಧಿಸಿ ನಿನಗೊಂದು ನಾ ಸಾವಿನ ಹಾದಿ ತೋರಿಸಿದ್ದರೆ ಮೇರಾ ನಾಮ್ ರೌಡಿ ರಾಜನೇ ನಹಿ. ನಾನ್ಯಾರು ಗೊತ್ತಲ್ಲ, ಕಣ್ಣಿಟ್ರೆ ರೌಡಿ ರಾಜ, ಕೈ ಕೊಟ್ರೆ ಯಮ ಯಮ ಯಮರಾಜ.